ಜನ ನನ್ನ ಹೇಳ್ತೀನಿ. ಛೇ, ನಾನು ನೆನಪಿಲ್ದಾಗ ಅವ್ರ ಜೊತೆ ಹೇಗೆ ಓದಿಸಿರ್ಬೋದು ಪಾಪ. ಆದರೂ ನನ್ನ ಮೇಲೆ ಅದೆಷ್ಟು ಪ್ರೀತಿ ಇಟ್ಕೊಂಡಿದ್ದಾಳೆ. ಚೆನ್ನಾಗೂ ಇದ್ದಾಳೆ. ಆದರೆ ಅಪ್ಪ ಅಮ್ಮನ ಜೊತೆ ಅವಳು ಯಾಕೆ ಬರ್ತಾ ಇಲ್ಲ? ಏನಾದರೂ ಜಗಳ ಆಗಿರ್ಬೋದಾ? ಅಮ್ಮ ಬಂದಾಗ ಕೇಳಿದ್ರೆ ಚಾಚೆ ಬೇಡ, ಅಮ್ಮ ಸುಳ್ಳು ಹೇಳ್ಬೋದು. ನಾನೇ ನಿಧಾನವಾಗಿ ತಿಳ್ಕೋಬೇಕು. ನಂಗೆ ಮದುವೆ ಆಗಿದೆಯಾ? ನಿನಗೆ ಹೇಗೆ ಗೊತ್ತಾಯ್ತು? ಮದ್ವೆ ಏನದ್ ನೆನ್ಪಾಯ್ತಕ್ಕಂತ? ಹೇಗೋ ಗೊತ್ತಾಯ್ತು. ನಿನ್ ಮದ್ವೆ ಆಗಿದೆ ಹರಿ. ಮತ್ತ್ಯಾಕೆ ನನಗೆ ಹೇಳಿಲ್ಲ? ಅದೇ ನಿನಗೆ ಹೇಳಬೇಕಾಗಿರೋ ವಿಷಯ ಇನ್ನೂ ಬೇಕಾದಷ್ಟಿದೆ. ನೋಡು, ನಿಂಗೆ 12 ವರ್ಷ ಆದಾಗಿಂದ ಇವತ್ತಿನವರೆಗೂ ಏನೇನು ನಡೆದಿದೆ ಅದೆಲ್ಲ ಹೇಳ್ಬೇಕಲ್ಲಪ್ಪ. ರುಕ್ಮಿಣಿ, ನಾನು ಬಿಲ್ ಕಟ್ ಬಂದ್ಬಿಡ್ತೀನಿ. ಎಲ್ಲ ಬೇಗ ಪ್ಯಾಕ್ ಮಾಡು. ಸರಿ, ನಾನು ಹೋಗ್ಬಿಡ್ತೀನಿ. ನೀನು ದೇವ್ರಿಗೆ ಪೂಜೆ ಮಾಡಿದ್ದು ಫಲ ಕೊಡ್ತಮ್ಮ. ನನ್ನ ಮದುವೆ ಆಗಿದೆಯಾ ಅಂತ ಕೇಳ್ದ. ಹೇಗೆ ಗೊತ್ತಾಯ್ತು ಅಂದಾಗ ಹೇಗೋ ನೆನಪಾಯ್ತು ಅಂದ. ಅಂದ್ರೆ ಅವನಿಗೆ ನಿನ್ನ ಬಗ್ಗೆ ನಿಧಾನವಾಗಿ ಒಂದೊಂದೇ ನೆನಪಾಗ್ತಿದೆ. ಡಾಕ್ಟರ್ ಹೇಳಿಲ್ವಾ, ಅವನಿಗೆ ಒಂದು ನೆನಪಾದರೆ ಅದರ ಹಿಂದೆ ಎಲ್ಲವೂ ಒಂದೊಂದೇ ನೆನಪಾಗುತ್ತೆ ಅಂತ. ಇದಕ್ಕೆಲ್ಲ ಸ್ವಲ್ಪ ಟೈಮ್ ತಗೊಳುತ್ತೆ. ಅವನಿಗೆ ನಿಧಾನವಾಗಿ ಎಲ್ಲ ನೆನಪು ವಾಪಸ್ ಬರುತ್ತೆ. ಎಷ್ಟು ನಿಧಾನ ಬೇಕಾದ್ರೂ ಆಗ್ಲಿ ಮಾವ, ನಾನು ಹರಿ ಕಾಯ್ತೀನಿ. ಏನು ಭಯ ಇಟ್ಕೋಬೇಡ. ನಿನ್ನ ಗಂಡನ್ನ ಡಿಸ್ಚಾರ್ಜ್ ಮಾಡಿ ಮನೆ ಕರ್ಕೊಂಡು ಬರ್ತೀನಿ. ಅವನನ್ನ ಎದುರುಗೊಳ್ಳಕ್ಕೆ ರೆಡಿಯಾಗಿರು. ಇವತ್ತು ಒಳ್ಳೆ ದಿನ. ಆರತಿ ಎತ್ತಿ ಮನೆ ಒಳಗೆ ನನ್ನ ಕರ್ಕೋಬೇಕು, ಆಯ್ತಾ? ಆಯ್ತು ಮಾವ. ಅದಕ್ಕೆ ಹರಿ ಎಲ್ಲನೂ ನೆನಪು ಮಾಡ್ಕೊಂಡಿದ್ದಾನಂತೆ. ಕಲ್ಪನಾನು ಕೂಡ ನೆನಪು ಮಾಡ್ಕೊಂಡಂತೆ. ಈಗ ಅವನು ನಾರ್ಮಲ್ ಆಗಿದ್ದಾನಂತೆ. ಈ ಮನೆಯಲ್ಲಿ ನಿನಗಾದ್ರೂ ಒಳ್ಳೇದಾಗ್ಲಿ. ನೀವು ಹರಿ ಇಬ್ರು ಚೆನ್ನಾಗಿ ಬದುಕ್ಬಾಳ್ಬೇಕು. ಅಮಿತಾ ಈಗ ತುಂಬಾ ದೊಡ್ಡವಳಾಗಿರ್ಬೇಕಲ್ಲ. ಈಗಲೂ ತಲೆಗೆ 2 ರಿಬ್ಬನ್ ಕಟ್ಕೋತಾಳ. ನಾನ್ ನೋಡ್ತಾ ಇಷ್ಟೇ ಹತ್ರ ಇದ್ದೆ. ಹರಿ, ನೀ ಎಲ್ಲಿದೀಯ? ಈಗ ಅವಳು ದೊಡ್ಡ ಸಿನಿಮಾ ಸ್ಟಾರ್ ತರ ಆಗ್ಬಿಟ್ಟಿದ್ದಾಳೆ. ಅದೆಂತದ್ದು ಮಾಡ್ಲಿಂಗ್ ಬೇರೆ ಮಾಡ್ತಿದ್ದಾಳೆ. ಮಾಡ್ಲಿಂಗು. ಹರಿ, ಈಗ 2 ಜಡೆ, ಲಂಗದ ಕಾಲ ಅಲ್ಲ ಕಣೋ, ಬಾಬ್ ಕಟ್ಟು ಪ್ಯಾಂಟು. ನೀನೇ ನೋಡ್ತಿಯಲ್ಲ, ಆಶ್ಚರ್ಯ ಪಟ್ಬಿಡ್ತೀಯ. ಅವಳಿಗೆ ಮದ್ವೆ ಪ್ರಣವ್ ಅಂತ ಹುಡುಗನ್ ಅವಳೇ ಇಷ್ಟಪಟ್ಲು. ನಮಗೂ ಹೇಳಿದ್ಲು. ನಾವು ಒಪ್ಕೊಂಡು ಮದ್ವೆ ನಿಶ್ಚಯ ಮಾಡಿದ್ದೀವಿ. ಮದುವೆ ದಿನ ಒಂದು ಇಡಬೇಕು ಅಷ್ಟೇ. ಅಕ್ಕ, ಈಗ ತಾನೇ ಹೊರಗಡೆ ನೋಡ್ಕೊಂಡ್ ಬಂದೆ. ಅಮಿತಾ ಕಲ್ಪನಾ ದೇವ್ರ ಪೂಜೆನ ಜೋರಾಗಿ ನಡೆಸ್ತಾ ಇದ್ದಾರೆ. ಇವತ್ತು ಅದೇನೇ ಆಗ್ಲಿ, ಹರಿಗೆ ಆರತಿ ಎತ್ತೋದು ನಾನೇ. ಕಲ್ಪನಾ, ಇವತ್ತಿನಿಂದ ನಿನ್ನ ಮತ್ತು ಹರಿ ಜೀವನ ಚೆನ್ನಾಗಿರ್ಲಿ ಅಂತ ದೇವ್ರನ್ನ ಬೇಡ್ಕೊ. ಇವತ್ತಿನಿಂದ ನಿಮ್ಮಿಬ್ಬರ ಹೊಸ ಜೀವನ ಶುರು ಆಗ್ತಿದೆಯಲ್ಲ, ನಾನು ಬೇಡ್ಕೋತೀನಿ. ಪದ